ಅಲ್ಲೇ ಐತೆ ಮುಂದೆ ಐತೆ ಐತೆ ಕರ್ಪೂರ ತೆಂಗಿನಕಾಯಿ ಮಾಡಿ ತೆಂಗಿನಕಾಯಿ ಹಾಕಿ ಹಿಡ್ಕೊಡಿ ಸಮ ಸಮ ಅದ್ರ ಮ್ಯಾಗ ಕರ್ಪೂರ ಇಡ ಹಿಂಗೆ ಕೈಯಾಗ ಅವ್ರು ಹಿಡ್ಕೋತಾರ ನೀ ಹಿಡಿ ಇದು ಮಾಡು ಹಾಕಿ ಸಮು ಹಾಕಂತ ಕೈಲೇ ಹಿಡ್ಕೊಂಡು ಹಾಕ ಹಾಂ ಆಯ್ತು ಆಯ್ತು ಈಗ ಹಚ್ಚಿ ಸಮ ಬರ್ತದೆ ಹಚ್ಬಿಟ್ಟು ಹತ್ತದ ಜಲ್ದಿ ಅದ ಈ ಕಡೆ ಬಾನ ಬೇಕು ಕೈಯಾಗ ಹಿಡ್ಕೊಂಡು ತೆಗಿ ಖುಷಿ ಏ ಅಮ್ಮ ಅಮ್ಮ ಯಾಕೆ ಅಲ್ಯಾಕ ಯಾಕೆ ಹೋಗಲ್ಲ ಸ್ವಲ್ಪ